ಅಮ್ಮ ಕಟ್ ಮಾಡ್ಕೊಂತೇನು ಅದೆಲ್ಲ ದೊಡ್ಡದಾವು. ಯಾಕೆ ಜಾಸ್ತಿ ಇದೆಯಾ? ಹೌದಾ, ಇಷ್ಟೇ ಇದೆ ಮಮ್ಮಿ ಹೊಟ್ಟೆ ಒಳಗಡೆ. ನೀನು ಅವಾಗ ಹಿಂಗೆ ಹೆಂಗ್ ಕುತ್ಕೊಂಡಿದ್ದೆ? ಇದನ್ನ ಕೆಳಗಿಡ್ತೀನಿ. ಹಾಯ್, ಹಲೋ, ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ದೀಪಾ ಕಿರಣ್ಸ್ ಚಾನೆಲ್. ಸೊ ಇವತ್ತು ಮನೆಗೆ ನೋಡಿ ಯಾರು ಬಂದಿದ್ದಾರೆ ಅಂತ. ರಾಹುಲ್ ಬಂದಿದ್ದಾನೆ. ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಚಿಕ್ಕಪ್ಪ ಬಂದಿದ್ದಾರೆ ಅಂತ. ಅದು ಬೇರೆ ಟಾಯ್ಸ್ ತೊಗೊಬಂದಿದ ತಕ್ಷಣ ಇನ್ನೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಏನು ಅಂತ ಕ್ಯೂರಿಯಸ್ ಆಗಿ ಓಪನ್ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾಳೆ. ಯಾರು ಕೊಟ್ಟಿದ್ದೀಯಾ ಗಿಫ್ಟು? ಅಲ್ಲ, ಅಜ್ಜಿ, ಸಿಂಧನೂರು ಅಜ್ಜಿ. ಫುಲ್ ಎಕ್ಸೈಟ್ಮೆಂಟ್. ಅಮ್ಮ, ಅಕ್ಕಿ ರುಬ್ಬಿ ಕೊಡ್ತೀಯಾ? ಅದರಲ್ಲಿ ರಾಗಿ, ಅಕ್ಕಿ, ವುಡನ್ ಟಾಯ್ಸ್. ಅದೊಳಗಡೆ ಒಂದೋಯ್ತು. ನಾವು ಚಿಕ್ಕವರಿದ್ದಾಗ ನಾವಿದ್ ತಗೊಂಬರ್ತಿದ್ವಿ ಆಡಕ. ವುಡನ್ ಟಾಯ್ಸ್ ಇದೆಲ್ಲ. ಇದು ನೋಡಿದ್ರಲ್ಲಿ ರಾಗಿ ಇರ್ತಾರಲ್ಲ, ಈ ತರ ವುಡನ್ ಟಾಯ್ಸ್. ಯಾಗೆ ಥ್ಯಾಂಕ್ ಯು ಹೇಳಿ. ಅಯ್ಯೋ ಥ್ಯಾಂಕ್ ಯು ಹೇಳು. ಏನ್ ಹೇಳ್ಬೇಕು? ಟಾಯ್ ನಿಂಗೆ ಗಿಫ್ಟ್ ಕೊಟ್ರೆ? ಹಾ, ಅಯ್ಯೋ ಆಯ್ತು. ಕಲರ್ ಕಲರ್ ಇದೆ, ಅವಳು ಬಿಟ್ರೆ ಇನ್ನ. ಇದೊಳಗೆ ಯಾವ್ಯಾವ್ದು ಯಾವ್ದು ಮುಚ್ಚಬೇಕಂತಾನೆ ಗೊತ್ತಿಲ್ಲ. ಇದು ಮುಚ್ಚದಿಯಾ? ಅಡುಗೆ ಮಾಡ್ಕೊಡ್ತೀಯಾ? ಎಲ್ಲೋಗಿದ್ದಮ್ಮ ನೀನು? ನೀರಲ್ಲಿ ಆಡೋಕೆ ಹೋಗಿದ್ದ? ಕೈ ಹಿಡ್ಕೊಂಡ್ರೆ ತಿರ್ಗಲ್ಲ, ಕೆಳಗಡೆ ಹಿಡ್ಕೊ. ಇವಾಗ ತಿರ್ಗ್ಸು, ಇದನ್ನ ತಿರ್ಗ್ಸು. ಇಲ್ಲಿಡಿ. ಹಾಂ, ಇದನ್ನ ಇಲ್ಲಿಡಿ. ಹಾಂ, ತಿರುಗಿಸಿಗ. ಇಲ್ಲಿಡಿ, ಹಿಂಗೆ ತಿರುಗಿಸು. ಇದನ್ನ ಕೆಳಗಿಡ್ತೀನಿ. ಇವಾಗ ತಿರುಗಿಸು. ಹಾಂ, ಹಂಗೆ. ಕಿರಣ್ ಇವತ್ತು ತುಂಬ ದಿನ ಆದಮೇಲೆ ನೂಡಲ್ಸ್ ಮಾಡ್ಕೊತಾ ಇದ್ದೀವಲ್ಲ, ಸಿಂಗಾಪುರಲ್ಲಿ ತಿಂದಿತ್ತು. ಅದಕ್ಕೆ ಇಲ್ಲಿ ಟೊಮೆಟೊ, ಆನಿಯನ್ನು ಇದನ್ನು ಫ್ರೈ ಮಾಡ್ಕೊಂಡಿದ್ದಾರೆ. ಬ್ಯಾಡಗಿ ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊತಾರಂತ ಕಾಣುತ್ತೆ. ಸೊ ಇಲ್ಲಿ ನೂಡಲ್ಸ್ ಬಾಯ್ಲ್ ಆಗ್ತಾಯಿದೆ. ಇದೊಂದಿದೆ ಚಿಲ್ಲಿದು ಆಯಿಲ್, ಮತ್ತು ಕೊಕೊನಟ್ ಮಿಲ್ಕ್, ಸಾಲ್ಟ್ ಅಂತ. ಅದೆಷ್ಟು ಮಿಕ್ಸಿಗೆ ಹಾಕೊಂಡ್ಬಿಡ್ತೀಯಾ? ಪೇಸ್ಟ್. ಏನಂತ? ಇದು ಜೇಜಿನ ಇದು ಅಂದ್ರೆ ಗದ. ಏನಮ್ಮ ಏನೋ ಅಂದಲ್ಲ? ಏನಂದೆ? ಪೇಸ್ಟ್ನ ಆಯಿಲ್ಗೆ ಹಾಕ್ತಾರೆ. ಅದಕ್ಕೆ ಇವಾಗ ಒಂದು ಏನದು ಚಿಲ್ಲಿ ಆಯಿಲ್ ಅಂತ. ಎಲ್ಲಿ ತಿಂದಿದೆ ನೀನಿದ್ದ? ಎಲ್ಲಿ ತಿಂದಿದ್ದೆ? ದೂರ ತಿಂದಿದ್ದೆ. ಹೌದಾ? ಸಿಂಗಾಪುರಲ್ಲಿ ತಿಂದಿದ್ದೆ. ಸಿಂಗಾಪುರ್. ನನಗೆ ನಿಂಗಿಲ್ಲ. ಆಗ್ತಾರಿರಮ್ಮ ನಿಂಗೆ ಈಗ.
ಬನ್ನಿ ಸ್ವಲ್ಪ. ಹೀಗೆ ತರಕಾರಿ ಇರೋ ನಿಮಿಷ. ಹೇಗೈತೆ? ಚೆನ್ನಾಯ್ತಾ? ಇವು ಹೇಗೈತಮ್ಮ? ನೋಡಿ ಅವಳು ಆಟ ಆಡೋದು. ಅಮ್ಮ ಕಟ್ ಮಾಡ್ಕೊಂತೇನು ಅದೆಲ್ಲ ದೊಡ್ಡ ಇದಾವು. ಹಾಕೋ ಬಾಯಿಗೆ ಒಂದು. Few moments later. ಅದು ನೋಡ್ಕೊಂಡು ನಿನಗೂ ನಿದ್ದೆ ಬರ್ತೈತಾ? ಇಬ್ರು ಮಲ್ಕೊಂಬಿಟ್ಟಾರ ನೋಡ್ರಿ, ಮಗಳು ಚಿಕ್ಕಪ್ಪ. ಹಾಗೆ ಒಂದು ಪಾರ್ಸಲ್ ತರಿಸಿದ್ದೆ. ತುಂಬ ದಿನದಿಂದ ತೊಗೋಬೇಕಂತ ಹಂಗೆ ಇಟ್ಕೊಂಡಿದ್ದೆ. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಸೊ ಅದಕ್ಕೆ ತರಿಸೇ ಬಿಟ್ಟೆ ಹೋಗಲಿ ಅಂತ. ಯಾಕಂದರೆ ಆಲ್ರೆಡಿ ವುಡನ್ದೆಲ್ಲ ಇತ್ತು ಚಾಪಿಂಗ್ ಬೋರ್ಡ್ ಎಲ್ಲ. ಸೊ ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಬಟ್ ಇದು ನಂಗೆ ಯಾಕೋ ಸಖತ್ ಇಷ್ಟ ಆಗಿತ್ತು, ಅದಕ್ಕೆ ಆರ್ಡ್ರ್ ಮಾಡಿದ್ದೀನಿ. ಇವತ್ತು ಬಂದಿದೆ. ಸೊ ಫೈನಲಿ ನಿನ್ನೆ ಎಲ್ಲ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡ್ಬಂದ್ವಿ. ಸುಗ್ಗಿ ರೆಸಾರ್ಟ್ಗೆ ಹೋಗಿದ್ವಿ, ತುಂಬಾ ಚೆನ್ನಾಗಿದ್ದು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನಮ್ಮಮ್ಮ ಕೂಡ ಫುಲ್ ಎಲ್ಲ ಬೈಕ್ ರೈಡು ಎಲ್ಲ ನಾವೇನು ಅಡ್ವೆಂಚರ್ಸ್ ಎಲ್ಲ ಟ್ರೈ ಮಾಡಿದ್ವಿ, ಎಲ್ಲ ಕೂಡ ಅವರು ಎಂಜಾಯ್ ಮಾಡಿದ್ರು. ಈಯನ ಕೂಡ ಅಷ್ಟೇ ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು. ಮನೆಗೆ ಬರೋಷ್ಗೆ ಟೈಮ್ ಆಗಿಬಿಟ್ಟಿತ್ತು. ಮತ್ತು ನನ್ನ ತಂಗಿ ಇಲ್ಲಿದ್ದ ರಿಟರ್ನ್ ಅವಳು ಊರಿಗೆ ಹೋಗೋಕ್ಕಿತ್ತು. ಸೊ ಆಮೇಲೆ ನೆಕ್ಸ್ಟ್ ರಾಹುಲ್ ಕೂಡ ಬಂದಿದ್ದ. ಎಷ್ಟು ಬಂದಿದ್ದೆ ಲೇಟು, ಇದ್ದಿದ್ದು ಒಂದು 3-4 hours ಅಷ್ಟೇ. ಸ್ವಲ್ಪ ತಿದ್ಬಿಟ್ಟು ಏನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವನು ಕೂಡ ಹೋದ. ಸೊ ಚೆನ್ನಾಗಿತ್ತು ಎಲ್ಲ. ಅವಾಗವಾಗ ಈ ಥರ ಒಂದು ಕಡೆ ಹೋಗಿ ಡೇ ಔಟಿಂಗ್ ಎಲ್ಲ ಹೋಗಿ ಬಂದರೆ ಒಂಥರ ರಿಲೀಫ್ ಅನಿಸುತ್ತೆ ಮೈಂಡ್ ಎಲ್ಲ. ಸೊ ಅಷ್ಟೇ, ಇವಾಗ ಏನೋ ಫುಲ್ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಚೆನ್ನಾಗಿ ಇವತ್ತು ಸ್ಟೋರಿ ಹೇಳ್ಕೋ ಅಂತ ಇದ್ದೆ, ಅವಳ ಮೈಂಡ್ ಡೈವರ್ಟ್ ಮಾಡಿಬಿಟ್ಟಿದ್ದೆ. ಅದಕ್ಕೇನೆ ಆರಾಮಾಗಿ ಕುತ್ಕೊಂಡಿದ್ದು. ಹಂಗೆ ಎಣ್ಣೆ ಹಚ್ಬಿಟ್ಟು 2 ಜಡೆ ಹಾಕಿದ್ದೀನಿ. ಇಲ್ಲ ಅಂದರೆ ಈ ಥರ ಹಕ್ಸ್ಕೊಳ್ಳೋ ಸೀನೇ ಇಲ್ಲ. ಬಟ್ ಏನೋ ಅವಳಿಗೆ ಡೀಪಾಗಿ ಒಂದು ಸ್ಟೋರಿ ಹೇಳ್ತಾ ಇದ್ನಲ್ಲ, ಸೊ ಹಾಗಾಗಿ ಅವಳು ಹಕ್ಸ್ಕೊಂಡಿದ್ದಾಳೆ. ಯಾವ ಥರ ಕಾಣ್ತಾ ಇದ್ದಾಳೆ ನೋಡಿ. ನಾಚಿಕೆ ಬಂತು. ನಾನು ಕೇಳಿಸ್ಕೊಂಡೆ ನೀನೇನು ಹೇಳ್ತಾ ಇದ್ದೆ ಅಂತ. ಪುಟ್ಟಕ್ಕಂದ ಹೇಳ್ತಾ ಇದ್ದೆ ತಾನೇ? ನೋಡಿ ಏನಕ್ಕೆ ಹಿಂಗೆ ಬಿಸಾಕಿದೆ. ಇವತ್ತು ಫುಲ್ಲು ಕಿಚನ್ ಸೆಟ್ ಎಲ್ಲ ಏನೇನಿದೆ ಎಲ್ಲ ತೊಗೊಂಬಂದ್ಬಿಟ್ಟಿರೋದು. ಅಡುಗೆ ಎಲ್ಲ ಮಾಡ್ತಿರೋದಂತೆ. ಆ ಗೊಂಬೆಗೆ ತಿನ್ಸೋದು, ಚಪಾತಿ ಮಾಡೋದು ಅಲ್ಲ ಅಯ್ಯ. ಏನು ನಿಂದು 2 ಜಡೆ ಚೆನ್ನಾಗಿದೆ ಅಮ್ಮು. ಯಾರು ಹಾಕಿದ್ದು? ಹೌದಾ? ಪಾಪುನ ನೀನು? ಪಾಪು ಹೆಂಗೊಳುತ್ತಮ್ಮು? ಹೌದಾ? ನೀನು ಯಾರು ಮತ್ತೆ? ಸಣ್ಣ ಪಾಪುನ ನೀನು? ಏನು ಇಷ್ಟೇ ಇದ್ದ? ಎಲ್ಲಿ? ಯಾರು ಹೊಟ್ಟೆ ಒಳಗಡೆ? ಹೌದಾ? ಇಷ್ಟೇ ಇದ್ದ ಮಮ್ಮಿ ಹೊಟ್ಟೆ ಒಳಗಡೆ ನೀನು? ಅವಾಗ ಹೆಂಗ್ ಕುತ್ಕೊಂಡಿದ್ದೆ? ಹಂಗ್ ಕುತ್ಕೊಂಡಿದ್ದ ಹೊಟ್ಟೆ ಒಳಗಡೆ? ಓ ಕ್ಯೂಟ್. ಆಮೇಲೆ ಏನ್ ಮಾಡ್ತಾ ಇದ್ದೆ ನಾವು ಹೊಟ್ಟೆ ಟಚ್ ಮಾಡಿದ್ರೆ? ಕಿಕ್ ಮಾಡ್ತಾ ಇದ್ದೆ ನೀನು? ಪಪ್ಪ ಮಮ್ಮಿ ಹೊಟ್ಟೆ ಟಚ್ ಮಾಡಿದ್ರೆ ನಿಂಗೆ ನೆನಪಿದ್ಯಾ? ಅಯ್ಯೋ ಕ್ಯೂಟು. ಅದು ನಿನ್ನ ಮನೆ ಇತ್ತ ಅವಾಗ? ಇವಾಗ ನೀನು ಆಚೆ ಬಂದ್ಬಿಟ್ಟಿದ್ಯಾ? ಹೆಂಗೆ? ಹಂಗೆ ಕುತ್ಕೊಂಡಿರ್ತಿದ್ದ ನೀನು? ಏ ಅಂತ ಅಳ್ತಾ ಇದ್ದ? ಹೌದಾ? ಹಂಗೆ. ಸರಿ, ಮಮ್ಮ ಏನ್ ತಿಂತೆ ಹೇಳು. ಸೊಳ್ಳೆ ಕಚ್ಬಿಟ್ಟಿದೆ ಅಲ್ಲಮ್ಮ ಫೇಸ್ಗೆ. ಇಲ್ಲಿ ನೋಡಿ ಸೊಳ್ಳೆ ಕಚ್ಬಿಟ್ಟಿದೆ. ಇದ್ರ ಮೇಲೆ ಬಿತ್ತಾ? ಸರಿ, ನೀನೇನು ರೊಟ್ಟಿ ತಿಂತೀಯಾ? ಬೆಳಿಗ್ಗೆ ದೋಸೆ ತಿನ್ಕೊಂಡಿದ್ವಿ. ಏನಾಯ್ತು ನಿನ್ಗೆ? ಹಂಗೆ ಕೇಳ್ತಾ ಇದೀಯಾ?
ಯಾಕಂಗೆ ಹೇಳ್ದೆ ನೀನು? ಆಯ್ತು, ನಾನು ಪಪ್ಪ ಇರ್ತೀವಲ್ಲ. ಯಾರು ಹೇಳ್ಕೊಟ್ರಂಗೆ ನಿಂಗೆ ತಮ್ಮ ಅಂತ? ಯಾರು? ಪಾರೋಜ್ಜಿನಾ? ಅಜ್ಜಿ ಅಜ್ಜಿಗೆ ಇನ್ನೊಂದು ಮೊಮ್ಮಗ ಬೇಕಂತ. ಮೊಮ್ಮಗಳಿದ್ದಾಳಲ್ಲ. ಆಯ್ತು ಬಾ. ಪಾರೋಜ್ಜಿನ? ಯಪ್ಪ, ಇವಾಗಿನ ಮಕ್ಕಳು ಏನು ಮಾತಾಡ್ತಾರೋ ಹುಷಾರಾಗಿರ್ಬೇಕು. ಎಷ್ಟು ನಿಮ್ಮ ಮೆಮ್ರಿ ಪವರ್ ಅಂದರೆ ಅವಳಿಗೆ ಇದೆ. ಬೆಂಡೆಕಾಯಿ ಇತ್ತು, ಸೊ ಆನಿಯನ್ ಇವಾಗ ಜಸ್ಟ್ ಕಟ್ ಮಾಡಿ ಇಟ್ಟಿದ್ದೀನಿ. ಇದೊಂದು ತೊಗೊಂಬಂದಿದ್ದೀನಿ ನೋಡಿ, ಸಕ್ಕತ್ತಾಗಿದೆ. ಜಸ್ಟ್ ವಾಶ್ ಮಾಡಿ. ಏನು ತೋಟದಲ್ಲಿದೆ ಬೆಂಡೆಕಾಯ? ಎಲ್ಲಿದೆ ಬೆಂಡೆಕಾಯಿ? ಮಾಡ್ಕೊಡ್ಲಾ? ತಿಂತೀಯ ರೊಟ್ಟಿ ಬೆಂಡೆಕಾಯಿ? ಮತ್ತೆ ಏನ್ ಬೇಕಲ್ಲ ಅದೇ ಮಾಡ್ಕೊಡ್ತೀನಿ. ಹಂಗೆ ತಿಂತೀಯ ನೀನು ಹುಲಿ? ಹಂಗೆ ತಿಂತೀಯ ಬೆಂಡೆಕಾಯಿನ? ಕುಕ್ ಮಾಡ್ದೆ? ಸರಿ ತಿನ್ನು. ಆಯ್ತು ತಿನ್ನು. ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಲಾಕ್ ಮಾಡ್ಬಿಡ್ಬೋದು ಇಲ್ಲಿದ್ದ. ಅಂದ್ರೆ ಜಾಸ್ತಿ ಅಲ್ಲಾಡೋದು ಎಲ್ಲ ಇರಲ್ಲ, ಆರಾಮ್ ಕಟ್ಟಿಂಗ್ ಮಾಡ್ಕೋಬಹುದು. ಇದರಲ್ಲೇ ಚಪಾತಿ ಕೂಡ ಮಾಡ್ಕೋಬಹುದು ಆ ಥರ. ಏನು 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 ಬೀಳುತ್ತೆ? ಚಾಕು ಇದೆ ಅಮ್ಮ, ಹುಷಾರು. ಈ ಥರ ಇದೆ. ಅಂದ್ರೆ ಇದು ಡಿಶ್ ವಾಷರ್ ಸೇಫ್ ಕೂಡ. ಏನು ಇದ್ರೊಳಗಡೆ ಹಾಕು. ವಾಶ್ ಮಾಡ್ಬೇಕು ಫಸ್ಟ್, ವರ್ಷಕ್ಕೆ ಮುಂಚೆ. ಹಾಕು. ಅಷ್ಟೊಂದು ಬೇಡ, ಸ್ವಲ್ಪ ಹಾಕು. ನಿಂಗೆ ಒಬ್ಳಿಗೆ ಅಲ್ಲ, ನನಗೆ ಸ್ವಲ್ಪ, ನಿಂಗೆ ಸ್ವಲ್ಪ ಅಷ್ಟೇ, ನಮ್ಮಿಬ್ರಿಗೆ ತಾನೇ. ಹಾಕು ಇನ್ನ ಎಲ್ಲ ಹಾಕು, ವಾಶ್ ಮಾಡೋಣ. ಎಲ್ಲ ಯಾಕೆ ತೆಗಿತಾ ಇದೆಯಾ? ಯಾಕೆ? ಯಾಕೆ ಜಾಸ್ತಿ ಇದೆಯಾ? ಮತ್ತೆ ಏನ್ ಮಾಡ್ಬೇಕು? ಹೌದಾ, ಇಷ್ಟ ಸಾಕಾ? ಅದೆಲ್ಲ ಏನ್ ಮಾಡ್ಬೇಕು? ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಕೊಡ್ತೀಯಾ? ಕೊಡು. ಇನ್ನು ಮಿಕ್ಕಿದ್ದೆಲ್ಲ ಏನ್ ಮಾಡ್ಬೇಕು? ಇನ್ನೊಂದು ದಿನ ಮಾಡ್ಕೊಂಡು ತಿನ್ಬೇಕಾ? ಸರಿ. ಎಷ್ಟು ಕೆಲಸ ಮಾಡ್ತೀಯಮ್ಮ. ಸೊ ಏನಾಗಿ ಇದು ವರ್ಷದ ಕೆಲಸ ಕೊಟ್ಬಿಟ್ಟಿದ್ದೀನಿ, ಒಂದೊಂದೇ ತೊಗೊಂಡು ವರ್ಷ ಅಂತ. ಹೆಲ್ಪ್ ಮಾಡ್ತಿದ್ದಲ್ಲ ಅಯ್ಯೋ ಮಮ್ಮಿಗೆ. ಎಲ್ಲ ಒರೆಸ್ಬಿಟ್ಟು ಕೊಡು. ಸೊ ಬೇಗ ಬೆಂಡೆಕಾಯಿ ಮಾಡಿ ಆದರೆ ಇಲ್ಲಿ ಸೈಡ್ಗೆ ಇಡು, ಮತ್ತೆ ಇನ್ನೂ ಒಂದು ತೊಗೊಂಡು ವರ್ಷು. ಸೊ ಬೇಗ ಪಲ್ಯ ಮಾಡಿ ರೊಟ್ಟಿ ಮಾಡ್ಬಿಡ್ತೀನಿ, ತೋಳದ ರೊಟ್ಟಿ. ನೀನೇನೇ ಕೇಳಿದ್ಲು ಮಮ್ಮಿ ನನಗೆ ರೊಟ್ಟಿ ಮಾಡಿಕೊಡು ಅಂತ ರಾತ್ರಿ. ಅದಕ್ಕೆ ಅವಳಿಗೋಸ್ಕರ ಇವಾಗ ಮತ್ತೆ ಮಾಡ್ತಾ ಇದ್ದೀನಿ. ಏನು ನಿಂಗೆ ಇಷ್ಟನಾ? ಆಯ್ತಾ? ಆಯ್ತಾ? ಇದೆಲ್ಲ ಒರೆಸಿದ್ಯಾ ನೀಟಾಗಿ? ನೀಟಾಗಿ ಒರೆಸಿಲ್ಲ ಅಂದ್ರೆ ಏನಾಗುತ್ತೆ? ಎಣ್ಣೆ ಸಿಡಿಯುತ್ತೆ. ಏನಕ್ಕೆ ಸಿಡಿಯುತ್ತೆ? ಬೂವ ಎಣ್ಣೆಲಿ ಬಿದ್ರೆ ಸಿಡಿಯುತ್ತೆ. ಅದಕ್ಕೆ ಏನ್ ಮಾಡ್ಬೇಕು? ನೀಟಾಗಿ. ಕರೆಕ್ಟ್. ಎಲ್ಲ ತರಕಾರಿ ಹಚ್ತಾ ಇದ್ರೆ ನಾವು ಹೋಗ್ಬಿಟ್ಟು ಈ ಥರ ಆಟಗಳು ಆಡ್ತಾ ಇದ್ವಿ. ಹಿಂಗೆ ಇಟ್ಕೊಳ್ಳೋದು ನಿಂಗೆ ಗೊತ್ತಾ? ಹಿಂಗೆ ಹಿಂಗೆ ಮೂವ್ ಮಾಡಬಾರ್ದು. ಹಿಂಗೆ ಇನ್ನು ಕೊಡು. ಬಿದ್ದು ಹೋಗ್ತೈತಲ್ಲ ಮೂವ್. ಇನ್ನು ಅನ್ಸನ ಈ ಕಡೆ ಒಂದು. ವಾ
ಗಲ್ಲಕೊಂಡು ಅನ್ಸನ ಐ ಹೆಂಗ್ ಕಾಣ್ತಿದ್ಯಾ ನೋಡ್ತೀಯಾ ನೋಡು ಹಿಂಗೆ ಕಾಣಿಸ್ತಾ ಇದೀಯಾ ಇಲ್ಲ ಬಿದ್ದೋಯ್ತು ನೀನು ಶೇಕ್ ಮಾಡ್ದಲ್ಲ ಐ ಬಿದ್ದೋಯ್ತು ಹೆಂಗ್ ಕಾಣಿಸ್ತಾ ಇದೆಯಾ ನೋಡ್ಕೋ ಏನದು ಮಂಡೆಕಾಯಿ ನೀನೇ ಅನ್ಸ್ಕೊಂತಿದೀಯಾ ಎಲ್ಲ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ನಾವೆಲ್ಲ ಹಂಗೆ ಆಟ ಆಡ್ಕೊಂಡಿದ್ವಿ ಅವಾಗ ಸೊ ಆಗಿದೆ ಇವಾಗ ಇನ್ನು ಸ್ವಲ್ಪ ಟೊಮೆಟೊ ಇಷ್ಟು ಹುಳ್ಸೆಣ್ಣ ಇದಕ್ಕೆ ಹಾಕ್ಬಿಟ್ರೆ ಆಯಿತು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಖಾರ ಪುಡಿ ಹಾಕಿದ್ರೆ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ ಇದೊಂದು ಸ್ವಲ್ಪ ಏನಂತಾರೆ ಜಿಡ್ಡಿದೆಯಲ್ಲ ಬಿಡಬೇಕು ಅಂಥದ್ದೆಲ್ಲ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಇವಾಗ ನೋಡಿ ಯಾವ ಥರ ಅಷ್ಟೊಂದು ಜಿಡ್ಡಿಲ್ಲ ಫಸ್ಟ್ ಇರೋ ಥರ ಏನದು ಹುಂಚೆಹಣ್ಣು ಹೆಂಗಿದೆ ಹೆಂಗಿದೆ ಟೇಸ್ಟ್ ಹೇಗಿದೆ ಹೇಳು ಬೇಡ ಹೇಗಿದೆ ಚೆನ್ನಾಗಿದ್ಯಾ ಯಾಕೆ ಹುಳಿ ಇದೆಯಾ ಹುಣಸೆಹಣ್ಣು ಮತ್ತೆ ಬೇಕಂದೆ ಸೊ ಏನಾಗೆ ಅವಾಗವಾಗ ಏನಾದರೂ ಕೇಳ್ತಾನೆ ಇರ್ತಾಳಲ್ಲ ಹಾಗಾಗಿ ಈ ಥರ ಟಾಟ್ ಆ್ಯಂಡ್ ಮಾಮ್ಸ್ ಅವ್ರ ಕಡೆಯಿಂದ ಈ ಥರ ತರಿಸಿದ್ದೀನಿ ಇದಂದರೆ ನಿಂಗೆ ಬೇಕಾ ನೋಡಿ ಆಲ್ರೆಡಿ ಓಪನ್ ಮಾಡಿದ್ದಾಳೆ ಇದು ನಂಗೆ ತುಂಬ ಇಷ್ಟ ಆಗಿದೆ ಅಂದರೆ ಪ್ಯಾಕೇಜಿಂಗ್ ಚೆನ್ನಾಗಿದೆ ನೋಡಿ ಒಂದರಲ್ಲಿ 2 ಬಿಸ್ಕೆಟ್ ಇರುತ್ತೆ ಟ್ರಾವೆಲಿಂಗ್ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಆರಾಮಾಗಿ ತೊಗೊಂಡೋಗ್ಬಿಡ್ಬೋದು ಓಪನ್ ಮಾಡೋಣ ಇದು ಆಲ್ರೆಡಿ ಓಪನ್ ಆಗಿರೋದು ಚಾಕೋ ಬಜ್ರ ಸೊ ನೋಡಿ ಈ ಥರ ಒಂದು ಪ್ಯಾಕೆಟಲ್ಲಿ 2 ಇರುತ್ತೆ ಒಂದು ತಗೋ ತಗೋ ಆಯಿತು ಒಂದು ಓಪನ್ ಇದೆ ಬಿದ್ದೋಗ್ಬಿಡುತ್ತೆ ತಗೋ ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ತುಪ್ಪದಲ್ಲೇ ಎಲ್ಲ ಮಾಡಿರ್ತಾರೆ ಫ್ಲೇವರಲ್ಲೇ ಗೊತ್ತಾಗುತ್ತೆ ಹೆಂಗಿದೆ ಅಂತ ಬರ್ತಾ ಇಲ್ವಾ ಇರು ಹಿಂಗೆ ಹೇಳಿದ್ರೆ ಬರುತ್ತೆ ಇರು ಹೇಗಿದೆ ಏನಾಗಂತೂ ಫುಲ್ ಇಷ್ಟ ತಗೊಂಡು ಎಲ್ಲ ಹಾಕ್ಬೇಕು ಕವರ್ನ ಎಲ್ಲ ಹಾಕ್ಬೇಕು ಕೊಡೋಣ ಹಾಕ್ತೀನಿ ತಿನ್ನು ಹೋಗಿ ಕುತ್ಕೊಂಡು ತಿನ್ನು ನಾನು ತಿಂತಾ ಇದ್ದೀನಿ ಸಕ್ಕತ್ತಾಗಿದೆ ನನಗೂ ಫುಲ್ ಇಷ್ಟ ಆಗ್ಬಿಟ್ಟಿದೆ ಇದು ಹೋಗಿ ತಿನ್ಕೊ ಅಡುಗೆ ಆದ್ಮೇಲೆ ಕರಿತೀನಿ ತಿನ್ನುವಂತೆ ಸೊ ಟಾರ್ಚ್ ಆ್ಯಂಡ್ ಮಾಮ್ಸ್ ಅವ್ರದ್ದು ನಾನು ನೀವು ನನ್ನ ವೀಡಿಯೋಸ್ ನೋಡ್ತಾ ಇದ್ರೆ ಗೊತ್ತಿರುತ್ತೆ ಫಸ್ಟ್ ಅವಳಿಗೆ 6 ತಿಂಗಳಾದಮೇಲೆ ಸಾಲಿಡ್ ಅದನ್ನೇ ಸ್ಟಾರ್ಟ್ ಮಾಡಿದ್ದು ರಾಗಿ ಸರಿ ಕೇರಳ ಬನಾನ ಕೊಡ್ತಾ ಇದ್ದೆ ಅವಳು 6 ತಿಂಗಳಿದ್ದಾಗ ಆಮೇಲೆ ಟ್ರಾವೆಲಿಂಗ್ ಮಾಡಬೇಕಾದ್ರೂ ಕೂಡ ಅವ್ರ ಹತ್ರ ಅವೈಲೇಬಲ್ ಇತ್ತು ಟ್ರಾವೆಲಿಂಗ್ ಇನ್ಸ್ಟೆಂಟ್ ಮಿಕ್ಸಸ್ ಅದು ಕೂಡ ನಾನು ಯೂಸ್ ಮಾಡ್ತಾ ಇದ್ದೆ ಇವಾಗ ಅವಳಿಗೆ ಈ ಥರ ಏನಾದರೂ ಸ್ನ್ಯಾಕ್ಸ್ ಕುಕೀಸ್ ಬೇಕಾಗಿತ್ತು ಸೊ ಅವಾಗ ನೋಡ್ತಾ ಇದ್ದೆ ಇದಕ್ಕೂ ಮುಂಚೆ ಕೂಡ ಯೂಸ್ ಮಾಡಿದ್ದೀನಿ ಕುಕೀಸ್ ಅವಳಿಗೆ ಸೊ ಇವಾಗ ರೈಟ್ ಟೈಮ್ ಅನಿಸ್ತು ಸೊ ಅದಕ್ಕೆ ನಾನು ಚಾಕೋ ಇದರಲ್ಲಿ ಏನು ಕುಕೀಸ್ 4 ಟೈಪ್ ಬರುತ್ತೆ ಅದರಲ್ಲಿ ನಂಗೆ ಚಾಕೋ ಇದೆಯಲ್ಲ ಅದು ನಂಗೆ ತುಂಬಾ ಫೇವ್ರೇಟ್ ಏನೋ ಕೂಡ ಅದನ್ನೇ ತುಂಬ ಇಷ್ಟಪಡ್ತಾಳೆ ಸೊ ಅದು ಪ್ಯಾಕ್ ಆಫ್ 4 ತರಿಸಿದ್ದೀನಿ ಏನೋ ಕೂಡ ಅವಾಗವಾಗ ಕೇಳ್ತಾ ಇರ್ತಾಳಲ್ಲ ಸೊ ಅವಳಿಗೊಂದು ಒಂದು ಕುಕೀಸ್ ಈ ಥರ ಕೊಟ್ಬಿಟ್ಟು ಆರಾಮಾಗಿ ತಿನ್ಕೊಂಡು ಆಟ ಆಡ್ಕೊಂಡಿರ್ತಾಳೆ ಮತ್ತು ಇದು ಹೆಲ್ದಿ ಕೂಡ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇರಲ್ಲ ಸೊ ಈ ಥರ ಕೊಡೋದಕ್ಕಿಂತ ಯಾವುದ್ಯಾವುದೋ ಕೊಡೋಕ್ಕಿಂತ ಈ ಥರ ಕೊಡೋದು ನಂಗೆ ತುಂಬ ಇಷ್ಟ ಆಯಿತು ಸೊ ಅದಕ್ಕೆ ಇದೆ ಕೊಡೋದು ಪ್ಯಾಕಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಆರಾಮಾಗಿ ಕ್ಯಾರಿ ಕೂಡ ಮಾಡ್ಬೋದು ಸೊ ಅದೇ ರೀಸನ್ಗೆ ತರಿಸಿರೋದು ಹಾಗೆ ಅವಳು ಕೊಟ್ಟಿದ್ದೆ ಅವಳು ತಿನ್ಕೊಂಡು ಆಟ ಆಡ್ಕೊಂಡಿದ್ಲು ಅಷ್ಟೊತ್ತಿಗೆ ನಾನು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ ತುಂಬ ಜನ ಕೇಳ್ತಾ ಇದ್ದೀನಿ ನಾನು ಯಾವ ಥರ ರೊಟ್ಟಿ ಮಾಡ್ತೀನಿ ಅಂತ ಏನಿಲ್ಲ ಸಿಂಪಲಾಗಿ ಫಸ್ಟ್ ನೀರು ಬಾಯ್ಲ್ ಮಾಡೋಕ್ಕಿಡ್ತೀನಿ ಆಮೇಲೆ ಅದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಬರುತ್ತಲ್ಲ ಅದು ಹಾಕಿ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಈ ಥರ ಜಿಗಿ ಮಾಡ್ಕೊತೀನಿ ಈ ಥರ ಗಟ್ಟಿಯಾಗಿ ಮಾಡ್ಕೊತೀನಿ ಯಾಕಂದರೆ ನಂಗೆ ತಟ್ಟಕ್ಕೆ ಅಷ್ಟೊಂದು ಬರಲ್ಲ ಸೊ ಹಾಗಾಗಿ ನಾನು ಚಪಾತಿ ಯಾವ ಥರ ಮಾಡ್ತೀನಿ ಆ ಥರ ಮಾಡ್ಕೊತೀನಿ ಗಟ್ಟಿ ಇದ್ದರೆ ಸ್ವಲ್ಪ ಕಟ್ಟಾಗೋದು ಆ ಥರ ಎಲ್ಲ ಏನೂ ಆಗೋಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅಷ್ಟೇ ಚಪಾತಿ ಯಾವ ಥರ ಮಾಡ್ತೀವಿ ಹಂಗೆ ಮಾಡಿಬಿಟ್ರೆ ರೊಟ್ಟಿ ರೆಡಿ ಆಗುತ್ತೆ ನನಗೂ ಫಸ್ಟ್ ಕಷ್ಟ ಅನಿಸ್ತಿತ್ತು ಯಾವ ಥರಪ್ಪ ಮಾಡೋದು ಅಂತೆಲ್ಲ ಇದು ಹಂಚು ಕೂಡ ಅಮ್ಮ ಕೊಟ್ಟಿದ್ದು ತುಂಬ ಚೆನ್ನಾಗಿದೆ ಇದೇ ಹಂಚಲ್ಲಿ ಆರಾಮಾಗಿ ಬಂದುಬಿಡುತ್ತೆ ಬೇರೆ ಯೂಸ್ ಮಾಡಿದ್ರೆ ಅಷ್ಟೊಂದು ನನಗೆ ಅಂಟ್ಕೊಳ್ಳೋದೆಲ್ಲ ಆಗ್ತಾಯಿತ್ತು ಸೊ ಆಗಿದ್ದು ಅಮ್ಮ ಊರಿಂದ ತೊಗೊಂಬಂದಿದ್ದು ಹಾಗೆ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಪಲ್ಯ ಕೂಡ ರೆಡಿ ಆಗಿದೆ ನನಗೆ ಇದು ತುಂಬಾ ಇಷ್ಟ ಏನು ಬೆಂಡೆಕಾಯಿ ಇದು ಮತ್ತು ಇದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಹಾಗೆ ತೊಗೊಂಬಂದಿದ್ದೀನಲ್ಲ ಅದು ಚಾಪಿಂಗಿಗೂ ಆಗುತ್ತೆ ಮತ್ತು ಈ ಥರ
ಏನು ಚಪಾತಿ ರೊಟ್ಟಿ ಏನಾದರೂ ಮಾಡ್ಕೋಬೋದು. ಆರಾಮಾಗಿ ಅದನ್ನು ವಾಶ್ ಮಾಡ್ಕೊಬಿಡ್ಬೋದು. ಕಟ್ಟೆ ಎಲ್ಲ ಒರೆಸಿ ಇದು ಮಾಡಬೇಕಂತ ಏನೂ ಇಲ್ಲ. ಇದು ಮತ್ತು ಡಿಶ್ ವಾಷರ್ ಸೇಫ್ ಕೂಡ, ಸ್ಟೇನ್ಲೆಸ್ ಸ್ಟೀಲ್. ಸೊ ನನಗೆ ಅನಿಸಿದ್ದೇನೆಂದರೆ ಏನು ವುಡನ್ದು ಮತ್ತು ಪ್ಲಾಸ್ಟಿಕ್ಕು ಅದು ಎರಡು ಯೂಸ್ ಮಾಡೋಕ್ಕಿಂತ ಇದು ಬೆಟರ್ ಅಂತ ಅನಿಸ್ತು. ಸೊ ಹಾಗಾಗಿ ತುಂಬ ದಿನದಿಂದ ವಿಶ್ ಲಿಸ್ಟಲ್ಲಿ ಇಟ್ಟಿದ್ದೆ ತೊಗೋಬೇಕು ಅಂತ. ಫೈನಲಿ ಆರ್ಡರ್ ಮಾಡೇ ಬಿಟ್ಟೆ. ನಿಜವಾಗ್ಲೂ ಚೆನ್ನಾಗಿದೆ. ಹಾಗೆ ಈ ಥರ ಲಟ್ಟಣಿಗೆ ಈ ಥರ ಕವರ್ ಹಾಕಿದ್ರೆ ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಮ್ಮ ಹಾಕ್ಕೊಟ್ಟಿದ್ದು. ಇವಾಗ ಇಟ್ಟು ಇಷ್ಟೇ ಇರೋದು, ಜೋಳದಿಲ್ಲ. ಅಮ್ಮ ಕೊಟ್ಟಿದ್ದು ಇಷ್ಟು ಕೊಟ್ಟಿದ್ರು, ಇದ್ರಲ್ಲಿ ಅರ್ಧ ಫುಲ್ ಖಾಲಿ ಆಗೋಯ್ತು. ಸೊ ಇವಾಗ ಇಷ್ಟೇ, ಇನ್ನೊಂದು ಟೈಮ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಆದರೆ ಒಂದು 4 ಆಗ್ಬೋದು ಅಷ್ಟೇ. ಇಟ್ಟಿಲ್ಲ ಇನ್ನು ಅಷ್ಟು ಬೇರೆದಿಲ್ಲ. ಆಚೆ ತೊಗೊಂಬಂದಿರೋದಿದೆ, ಬಟ್ ಈ ಥರ ಬರೋದಿಲ್ಲ. ಅದು ಈ ಥರ 100 ಹಾಕ್ಸ್ಕೊಂಬಂದಿರೋದಾಗ ಜಿಗಿ ಬರೋಂಗಿಲ್ಲ. ಸೊ ಇದಂತೂ ಮಸ್ತ್ ಬಂದಿದೆ. ಇನ್ನು ಖಾಲಿ ಆದ್ಮೇಲೆ ನೋಡ್ಬೇಕು ನೆಕ್ಸ್ಟ್ ಏನು ಅಂತ. ಏನ ಟಿ ವಿ ಹಾಕೊಂಡು ಕುತ್ಕೊಬಿಟ್ಟಿದ್ದಾಳೆ. ಒಂದು ಸ್ವಲ್ಪ ಅಡುಗೆ ಇಲ್ಲ ಅಂದರೆ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಅಲ್ಲೇ ಟಿ ವಿ ಆನ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಏನಾಗೊಂದು ಪುಟ್ಟು ರೊಟ್ಟಿ, ಅದರೊಳಗಡೆ ಸ್ವಲ್ಪ ತುಪ್ಪ, ಆಮೇಲೆ ಬೆಂಡೆಕಾಯಿ. ಬಾಮು ಐಚರಲ್ಲಿ ಕುತ್ಕೋ. ಅಲೆಕ್ಸಾ, ಟರ್ನ್ ಆಫ್ ದ ಟಿವಿ. ಏನು ಇದೊಂದು ವಾಶ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಈ ಕಡೆ ಇದೊಂದು ಲಾಸ್ಟ್ ಒಂದು ಪುಟಾಣಿ ರೊಟ್ಟಿ ಆಗ್ತಿದೆ. ಇದು ನಂದು ಊಟ. ಅಮ್ಮ ಹೇಗಿದೆ ಮಮ್ಮ? ಹಾಂ ಚೆನ್ನಾಗಿತ್ತಾ? 20 minutes later. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ಬಿಟ್ಲು. ಇವತ್ತೇನೋ ಗೊತ್ತಿಲ್ಲ, ಕಿರಣ್ ಬೇಗ ಕೂಡ ಮನೆಗೆ ಬಂದರು. ಸೊ ಅಷ್ಟೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.